ಉಡುಪಿಯ ಶಿರೂರು ಶ್ರೀ ನಿಧನದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಪೇಜಾವರ ಶ್ರೀಗಳು ಹೇಳಿಕೆಯನ್ನು ನೀಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಈಗ ಲಭ್ಯವಾಗ್ತಾ ಇದೆ. ಉಡುಪಿಯ ಶಿರೂರು ಶ್ರೀಗಳ ನಿಧನ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಪೇಜಾವರ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಿರೂರು ಶ್ರೀಗಳ ಅಗಲಿಕೆ ನೋವು ತಂದಿದೆ. ವಿಷ ಪ್ರಾಶನದ ಬಗ್ಗೆ ಮಾಹಿತಿ ಇಲ್ಲ. ಪಟ್ಟದೇವರ ವಿಷಯಕ್ಕೂ ಇದಕ್ಕೂ ಸಂಬಂಧವಿಲ್ಲ. ನಮಗೂ ಶಿರೂರು ಶ್ರೀಗಳ ಜೊತೆಗೆ ಸಂಪರ್ಕ ಇರಲಿಲ್ಲ. ಅವರ ಕೆಲವು ಹೇಳಿಕೆಗಳ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯವಿತ್ತು. ವೈಯಕ್ತಿಕವಾಗಿ ನನಗೆ ಪ್ರೀತಿ ವಿಶ್ವಾಸ ಇತ್ತು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲಿ ಆಹಾರವನ್ನು ಸ್ವೀಕಾರ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ಲಿವರ್ ಕಿಡ್ನಿ ಫೇಲ್ ಆಗಿತ್ತು ಅಂತ ಮಾಹಿತಿ ಕೂಡ ಬಂದಿದೆ ಅಂತ ಹೇಳಿದರು. ರಾತ್ರಿ ಉಡುಪಿಗೆ ಹೋಗ್ತೇನೆ, ಅಲ್ಲೇ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸುವ ಕುರಿತಾಗಿ ತೀರ್ಮಾನವನ್ನ ಮಾಡ್ತೇನೆ ಅಂತ ಹೇಳಿದರು. ಶಿರೂರು ಮಠದ ಭಕ್ತರಿಂದ ನನಗೆ ಯಾವುದೇ ಫೋನ್ ಕರೆ ಕೂಡ ಬಂದಿಲ್ಲ. ಸೋದಿ ಮಠದವರು ಉತ್ತರಾಧಿಕಾರಿ ನೇಮಕವನ್ನ ಮಾಡ್ತಾರೆ, ಸಲಹೆಯನ್ನ ಕೇಳಿದ್ರೆ ಅದಕ್ಕೆ ನಾನು ಸಲಹೆಯನ್ನ ಕೊಡ್ತೇನೆ ಅಂತ ಹೇಳಿದರು. ಫುಡ್ ಪಾಯ್ಸನ್ ಆಗಿದೆ ಅಂತ ಅವರ ಅಣ್ಣ ನನಗೆ ಫೋನ್ ಮಾಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಪೇಜಾವರ ಶ್ರೀಗಳು ಹೇಳಿದ್ದಾರೆ. ಎಸ್ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಪ್ರತಿನಿಧಿ ಮಹಾಬಲೇಶ್ವರಿಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾಬಲೇಶ್ವರ್, ಪೇಜಾವರ ಶ್ರೀಗಳು ಏನೆಲ್ಲ ಹೇಳಿಕೆಯನ್ನ ಕೊಟ್ಟರು ಇವತ್ತು? ಏನು ಶಿರೂರು ಲಕ್ಷ್ಮೀವರ ತೀರ್ಥರ ಸ್ವಾಮೀಜಿಗಳು ಏನಿದ್ದಾರೆ, ಅವರ ಅಗಲಿಕೆಯ ಸಂಬಂಧಪಟ್ಟಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗಿರುವಂತಹ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಏನು ವಿಶ್ವೇಶ್ವರ ಶ್ರೀಪಾದ ತೀರ್ಥರಿಗೆ ಈಗ ಮಾಧ್ಯಮದವರು ಎದುರು ಮಾತನಾಡುವಂತಹ ಸಂದರ್ಭದಲ್ಲಿ ಅವರು ಹೇಳಿರುವಂತದ್ದು ನಿಜಕ್ಕೂ ಅವರು ಯಾವುದೇನ್ನು ಸ್ಪಷ್ಟವಾಗಿ ಹೇಳಿಲ್ಲ. ಅಡ್ಡಗೋಡ ಮೇಲೆ ದೀಪ ಇಟ್ಟ ಅಂತಾನೆ ಹೇಳಿದ್ರು. ಒಂದ್ ಕಡೆ ನೋವಾಗಿದೆ ಅನ್ನೋ ಮಾತನ್ನ ಅವ್ರು ಹೇಳುವ ಸಂದರ್ಭದಲ್ಲಿ ಮತ್ತೊಂದ್ ಕಡೆ ಅವ್ರ ಜೊತೆ ನಾನು ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇತ್ತು ಮತ್ತು ವೈಚಾರಿಕವಾಗಿ ಅವರು ಹೊಂದಿದ್ರು ಸಹ ಅವರ ನೋವು ನನಗೆ ಅಗಲಿಕೆ ತಂದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರೆ ಇದು ಅಷ್ಟೇ ಅಲ್ಲ, ಒಬ್ಬ ಸ್ವಾಮೀಜಿಯಾಗಿ ಅವ್ರ ಸಿದ್ಧಾಂತ ಯಾವುದೇ ಇರಲಿ ಕಾವಿ ಬಟ್ಟೆ ಹಾಕಿದಂತ ಸಂದರ್ಭದಲ್ಲಿ ಅವರು ತೀರ್ಕೊಂಡಿದ್ದಾರೆ, ತೀರ್ಕೊಂಡಿದ ಹಿನ್ನೆಲೆ ಯಾವುದೇ ಇದ್ರು ಚಿಂತೆ ಇಲ್ಲ. ಬಟ್ ಹೋಗಿ ಅವರ ಒಂದು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತ ಕ್ರಮ ನಡೆಯನ್ನ ಅನುಸರಿಸಬೇಕಿತ್ತು. ಪಿಜಾ ಋಷಿಗಳು ಎಲ್ಲೋ ಒಂದ್ ಕಡೆ ನಾನು ಉಡುಪಿಗೆ ಹೋಗಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾ ಯೋಚಿಸ್ತೇನೆ ಅನ್ನೋ ಮಾತು ನಿಜಕ್ಕೂ ಕೂಡ ಒಂದ್ ರೀತಿ ಎಲ್ಲೋ ಪೇಜಾವರ ಸ್ವಾಮೀಜಿಗಳು ಅಡ್ಡಗೋಡ ಮೇಲೆ ದೀಪ ಇಟ್ಟಂತೆ ಹೇಳ್ತಿರೋದು ಇಲ್ಲ ಪೇಜಾವರ ಶ್ರೀಮಿಗಳು ಮತ್ತು ಈ ಮಧ್ಯೆ ಇರೋ ಭಿನ್ನಾಭಿಪ್ರಾಯವನ್ನ ಅವರ ಸಾವಿನಲ್ಲೂ ಅವರು ತೋಡ್ಕೊಂಡ್ರ ನಡೆಯನ್ನ ಅನಿಸ್ತಾ ಇರ್ತಿದ್ದಾರೆ ಅನ್ನೋ ಅನುಮಾನ ವ್ಯಕ್ತವಾಗಿರುವಂತದ್ದು ನಿಖಿಲ್. ಮಹಾಬಲೇಶ್ವರ, ಪಟ್ಟದ ದೇವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಸಮಾಧಾನ ಏನು ಈ ಅಷ್ಟ ಮಠಗಳ ನಡುವೆ ಇದೆ ಅಂತ ಒಂದು ಮಾತು ಕೇಳ್ಬರ್ತಿತ್ತು. ಈ ವಿಚಾರಕ್ಕೆ ಏನಾದ್ರೂ ಉತ್ತರ ಕೊಟ್ರ ಪೇಜಾವರ ಶ್ರೀಗಳು? ಅವರು ಈ ಅದ್ರ ಬಗ್ಗೆ ಸ್ಪಷ್ಟತೆ ಹೇಳುವಕ್ಕಿಂತಲೂ ಅವರ ಮಾತೆ ಸಾಕಷ್ಟು ಸ್ವಾಮೀಜಿಗಳು ಮತ್ತು ಪೇಜಾವರ ಸ್ವಾಮೀಜಿಗಳು ಮತ್ತು ಏನು ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಗಳ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ ಮತ್ತು ಅದು ಅವರ ಅಗಲಿಕೆಯ ನಂತರವೂ ಸಹ ಅವರು ಭಿನ್ನಾಭಿಪ್ರಾಯವನ್ನ ಮುಂದುವರಿಸಿದಾರ ಅನ್ನೋ ಅನುಮಾನ ಸಾಕಷ್ಟು ವ್ಯಕ್ತವಾಗಿರೋ. ಯಾಕಂದ್ರೆ ಅವರ ಸಾವು ಯಾವ ಹಿನ್ನೆಲೆ ಆಗಿದೆ ಅನ್ನೋದು ಇನ್ನೂ ಸ್ಪಷ್ಟತೆ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ಪೇಜಾವರಗಳು ಹೇಳಿರುವಂತದ್ದು ಏನಂದ್ರೆ ಲಿವರ್ ಮತ್ತು ಕಿಡ್ನಿ ಫೇಲ್ ಆಗಿತ್ತು ಎಂಬ ಮಾಹಿತಿ ಇತ್ತು ಅನ್ನೋ ಮಾತನ್ನ ನಿಜಕ್ಕೂ ನಿಖರವಾಗಿ ಇಂಥದ್ದೇ ಕಾರಣ ಅಂತ ಇಲ್ಲದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅನುಮಾನವನ್ನ ಮತ್ತು ಬೇರೆ ರೀತಿಯಲ್ಲಿ ಮಹಾಬಲೇಶ್ವರ ಎಲ್ಲೋ ಒಂದ್ ಕಡೆಗೆ ವಿಷ ಪ್ರಾಶನ ಆಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆನ ಕೊಟ್ರ ಹೇಗೆ? ನಿಜಕ್ಕೂ ಇಲ್ಲೇ ನೋಡಿ ಈಗ ಸ್ವಾಮೀಜಿಗಳ ಸಾವು ಸಾಕಷ್ಟು ಶಂಕೆ ವ್ಯಕ್ತವಾಗಿದೆ, ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಇಂತಹ ಸಂದರ್ಭದಲ್ಲಿ ಪೇಜಾವರ ಸ್ವಾಮೀಜಿಗಳಿಗೆ ಇಂಥದ್ರಿಂದಲೇ ಸಾವೇ ಆಗಿತ್ತು ಅನ್ನೋದ್ರ ಬಗ್ಗೆ ಅವರಿಗೆ ನಿಖರ ಮಾಹಿತಿ ಇತ್ತ? ಹಾಗಾಗಿ ಒಂದು ನಿಖರವಾಗಿ ಹೇಳ್ತಾ ಇಲ್ಲ. ಮತ್ತೊಂದ್ ಕಡೆ ಈ ಒಂದು ಇಡೀ ಸಾವಿನ ಪ್ರಯತ್ನ ತಿರುಚುವ ಪ್ರಯತ್ನವನ್ನ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಗಳು ಮಾಡಿದ್ರ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಿರುವಂತದ್ದು ನಿಖಿಲ್. ಹೀಗಾಗಿ ಪೇಜಾವರ ಸ್ವಾಮೀಜಿಗಳು ಸಾಕಷ್ಟು ಏನೋ ಅವರ ಮಾತಿನಲ್ಲಿ ದ್ವಂದ್ವ ನಿಗೂಢ ಸಾಕಷ್ಟು ಅನುಮಾನವನ್ನ ಸೃಷ್ಟಿ ಮಾಡಿರುವಂತದ್ದು ನಿಖಿಲ್. ಓಕೆ, ಧನ್ಯವಾದ ಮಹಾಬಲೇಶ್ವರ್ ನಿಮ್ಮೆಲ್ಲ ಮಾಹಿತಿಗಾಗಿ.